Welcome to the online foundation classes of first PUC biology. Now in the previous session we have already came across invertebrates. We saw all the phylums of invertebrates and we came across a phylum called as a chordates and that classification of the chordates also. And after this, as chordates is classified into urochordata, cephalochordata and vertebrata. So these are the subphyla of the phylum chordates, and out of these the first two, urochordata and cephalochordata, we call them as protochordates as they are the primitive chordates. And let's study the part of the subphylum vertebrata in this class. Now this vertebrata is divided into majorly two divisions, agnatha and gnathostomata, as already we have discussed in the previous session. And almost in the agnatha, where we call them as a jawless animals, where they do not possess true jaws, and those animals almost they are aquatic, and which includes animals like petromyzoans. Okay, and that is regarding the part of the class called as cyclostomata, that includes examples like petromyzoans. Now in detail let's study regarding gnathostomata, which is again broadly divided into two different categories. So here we come across two different super classes, superclass Pisces and superclass Tetrapoda. In this class we are going to study regarding the superclass Pisces as well as the Tetrapoda. So subphylum vertebrata, this subphylum vertebrata is divided into superclass Pisces as we know. Superclass Pisces, it includes all the fishes. That means the fishes which are present in this entire world comes under the superclass Pisces. ಜಗತ್ತಿನೊಳಗಡೆ ಇರುವಂಥ ಎಲ್ಲ ಮೀನುಗಳು ಬರುವಂಥ ಸೂಪರ್ ಕ್ಲಾಸ್ ಏನಂತ ಕರಿತೀವಿ, ಪೈಸಿಸ್. ನಾವು ದಿಸ್ ಸೂಪರ್ ಕ್ಲಾಸ್ ಪೈಸಿಸ್ ಈಸ್ ಡಿವೈಡೆಡ್ ಇನ್ ಟು ಟೂ ಕ್ಲಾಸಸ್ ಆಸ್ ಆಲ್ರೆಡಿ ವಿ ಹ್ಯಾವ್ ಸಾ ಇನ್ ದ ಕ್ಲಾಸಿಫಿಕೇಶನ್. ಸೊ ವಾಟ್ ಆರ್ ದೋಸ್? ಸೂಪರ್ ಕ್ಲಾಸ್ ಪೈಸಿಸ್ ಈಸ್ ಡಿವೈಡೆಡ್ ಟು ಕ್ಲಾಸ್ ಕಾಂಟ್ರಿಕ್ಟಿಸ್, second one class Osteichthyes, so look at this, super class Pisces is divided into two classes. The first one is class Chondrichthyes, second one is Osteichthyes. The meaning of Chondrichthyes, meaning these are cartilaginous fishes. Chondrichthyes meaning cartilaginous fishes. Then what is Osteichthyes? Osteichthyes meaning they are bony fishes. That means Chondrichthyes means cartilaginous fish, Osteichthyes means bony fish, cartilage. So in the ear we have cartilage, we have already discussed also. So cartilage is flexible, that means their endoskeleton. ಓಕೆ, ಆಸ್ ವಿ ಹ್ಯಾವ್ ದ ಸ್ಕೆಲಿಟನ್, ನಮ್ಮ ಸ್ಕೆಲಿಟನ್ ಎದರಿಂದ ಮಾಡಲ್ಪಟ್ಟಿದ, ಮೇಡಪ್ ಆಫ್ ಬೋನ್ಸ್. ಸಿಮಿಲರ್ಲಿ ದ ಎಂಡೋ ಸ್ಕೆಲಿಟನ್ ಅಂದರೆ ದೇಹದ ಒಳಗಡೆ ಇರುವಂಥ ಸ್ಕೆಲಿಟನ್, ಆ ಭಾಗ ಕಾರ್ಟಿಲೇಜ್ನಿಂದ ಮಾಡಿತ್ತಂತಂದ್ರೆ ಅದಕ್ಕೆ ನಾವು ಕಾಂಟ್ರಾಕ್ಟಿಸ್ ಅಂತ ಕರಿತೀವಿ. ಅಕಸ್ಮಾತ್ ದೇಹದ ಒಳಗಡೆ ಇರುವಂಥ ಸ್ಕೆಲಿಟನ್ ಮೂಳೆಗಳಿಂದ ಮಾಡಿತ್ತು, ಬೋನ್ಸಿಂದ ಮಾಡಿತ್ತು ಅಂತಂದ್ರೆ ನಾವು ಇದಕ್ಕೆ ಆಸ್ಟಿಯೋಥಿಸ್, ಆಸ್ಟಿಯಾ ಮೀನಿಂಗ್ ಬೋನ್ಸ್. ಓಕೆ, ಸೊ ದಿಸ್ ಈಸ್ ದ ಕ್ಯಾಟಗರೈಸೇಷನ್ ಆಫ್ ದ ಸೂಪರ್ ಕ್ಲಾಸ್ ಪೈಸಿಸ್. ಕಾಂಟ್ರಿಕ್ಟಿಸ್ ಕನ್ಸಿಸ್ಟ್ ಆಫ್ ಆಲ್ ದ ಕಾರ್ಟಿಲೇಜಿನಸ್ ಫಿಶಸ್ ಆಫ್ ದ ಎಂಟೈರ್ ವರ್ಲ್ಡ್, ಆ್ಯಂಡ್ ಆಸ್ಟಿಯೋಥಿಸ್ ಮೀನಿಂಗ್ ಬೋನಿ ಫಿಶಸ್ ಆಫ್ ದಿಸ್ ಎಂಟೈರ್ ವರ್ಲ್ಡ್. ಓಕೆ, ದಟ್ ಮೀನ್ಸ್ ಲಾಟ್ ಮೆನಿ ಸ್ಪೀಸೀಸ್ ಆಫ್ ಫಿಶಸ್ ಆರ್ ಪ್ರೆಸೆಂಟ್
in the aquatic ecosystem. And already we know that fishes survive only in water. They won't survive on the land. Why? Yes, due to the presence of gills. Gills ki neevu kannadadalli enant karithiri kivirigalu. Yes, so these gills are present, and these gills are the respiratory organs present in the fishes. As a result, fish respires through the gills only in aquatic medium. Can we respire in aquatic medium? Neerin olagade now usiraadisabodu illa. Okay, not by artificial oxygen cylinder. We are talking about the natural means. Okay, so natural agi now usiraadisodu yadra mukantara, lungs mukantara. We have lungs, swashakosha ada adra mukantara usiraadisthivi. That's why we are terrestrial animals. We cannot respire in aquatic water bodies. Okay, because our body is not modified in such a way. ಓಕೆ ನಮ್ಮ ದೇಹ ಆ ರೀತಿ ಮಾರ್ಪಾಟಾಗಿಲ್ಲ. ನಮ್ಮ ದೇಹ ಇದಕ್ಕೆ ಅಡ್ಜಸ್ಟ್ ಆಗ್ತದ, ಅಲ್ಲಿ ಮಾತ್ರ ನಾವು ಬದುಕಲಿಕ್ಕೆ ಯೋಗ್ಯವಾಗಿರುವಂಥದ್ದು. ಓಕೆ, ನಾವು ಆ್ಯಸ್ ಲಾಟ್ ಮೆನಿ ಫೈಂಡಿಂಗ್ಸ್ ಆರ್ ಆಕರಿಂಗ್ ಬೈ ದ ಸೈಂಟಿಸ್ಟ್ ದ್ಯಾಟ್ ದೇ ಆರ್ ಥಿಂಕಿಂಗ್ ಟು ಟೇಕ್ ದ ಲೈಫ್ ಇನ್ ಟು ಮಾರ್ಸ್. ಬಟ್ ದ ಥಿಂಗ್ ಈಸ್, ಆಲ್ ದ ಸರ್ಕಮ್ಸ್ಟಾನ್ಸಸ್, ಆಲ್ ದ ಎನ್ವಿರಾನ್ಮೆಂಟಲ್ ಕಂಡೀಷನ್ ಶುಡ್ ಬಿ ಸೂಟೇಬಲ್ ಫಾರ್ ಸರ್ವೈವಲ್ ಆಫ್ ಆಲ್ ದ ಲಿವಿಂಗ್ ಆರ್ಗ್ಯಾನಿಸಮ್ಸ್. ಎಲ್ಲ ಜೀವಿಯಲ್ಲಿ ಬದುಕಲಿಕ್ಕೆ ವಾತಾವರಣ ಯೋಗ್ಯವಾಗಿತ್ತಂತಂದ್ರೆ ಮಾತ್ರ ಜೀವಿಗಳಿಗೆ ಇರಲಿಕ್ಕೆ, ಬದುಕಲಿಕ್ಕೆ, ಬೆಳವಣಿಗೆ ಆಗಲಿಕ್ಕೆ, ಮಾರ್ಪಾಟಾಗಲಿಕ್ಕೆ ಅವಕಾಶ ಸಿಗ್ತದೆ, ಹೆಲ್ಪ್ ಆಗ್ತದೆ. ಅದರ್ವೈಸ್ ನೋ ಆರ್ಗ್ಯಾನಿಸಮ್ಸ್ ಕ್ಯಾನ್ ಸರ್ವೈವ್. ಫಾರ್ ಎಕ್ಸಾಂಪಲ್, ಇದಕ್ಕೊಂದು ಉದಾಹರಣೆ ತೊಗೊಳ್ಳೋಣ. ಜೀವಿಗಳು ಬದುಕಬೇಕಂತಂದ್ರೆ, ಸೊ ಆ್ಯಸ್ ಆಲ್ರೆಡಿ ವಿ ನೋ, ಥಿಂಕ್, ಸಪೋಸ್ ಇಫ್ ದೇರ್ ಆರ್ ನೋ ಪ್ಲಾಂಟ್ಸ್ ಇನ್ ದ ವರ್ಲ್ಡ್, ಕ್ಯಾನ್ ಯು ಇಮ್ಯಾಜಿನ್? Suppose if there are no plants in the world, what could have happened? Then no life. Now no life ಅಂತ ಅಂತೀವಿ, ಬಟ್ ಇನ್ನೊಂದು ರೀತಿ ವಿಚಾರ ಮಾಡಿದಾಗ ಜೀವಿಗಳು ಅಲ್ಲೂ ಇರ್ಬೋದು. ಹಂಗಿದ್ರೆ ಯಾವ ಜೀವಿ ಇರ್ಬೋದು? ಆಕ್ಸಿಜನ್ ಇಲ್ಲದೆ ಬದುಕುವಂಥ ಜೀವಿಗಳು. ಓಕೆ, ದಿಸ್ ಇಸ್ ಒನ್ ಕಂಡೀಷನ್. ಲೆಟ್ ಅಸ್ ಟೇಕ್ ಒನ್ ಮೋರ್ ಕಂಡೀಷನ್. ಸಪೋಸ್ ಆಸ್ ದ ಎನ್ವಿರಾನ್ಮೆಂಟ್ ಈಸ್ ಪ್ರೆಸೆಂಟ್ ಟುಡೇ, ಇವತ್ತಿನ ಜಗತ್ತಿನ ಒಳಗಡೆ ಇರುವಂಥ ವಾತಾವರಣ ಏನದ, ಇದೇ ರೀತಿ ಅದ ಅಂತ ಅನ್ಕೊಂಡು, we have both plants and animals. Suppose if the plants start to take in oxygen and give only carbon dioxide. Okay, suppose if they stop to release oxygen release model stop aitandra enak, you will drop down. Okay, where you are standing you will drop down, nindalle moorch hog bildiri, you will die. Why? Because we cannot respire without oxygen. Okay, we cannot survive in presence of carbon dioxide or any other gases. Okay, we know it well because this is our adjustment, this is our acclimatization. Now vatavaran ki riti hondkondivu, akasmat vatavarana olagade enadru oxygen level variation aadru sadaka namage adu gotagtada. Okay, for example, if you go to the hill station ni hodre antandra, you will ಸಫರ್ ವಿತ್ ಸಫೋಕೇಶನ್, ಉಸಿರುಗಟ್ಟದಂಗೆ ಆಗ್ತದೆ, ಯಾಕಂತಂದ್ರೆ ಆಕ್ಸಿಜನ್ ಲೆವೆಲ್ ಕಡಿಮೆ ಇರ್ತದಲ್ಲಿ. ಓಕೆ, ಸೊ ದಿಸ್ ಇಸ್ ದ ಥಿಂಗ್, ದಟ್ ಮೀನ್ಸ್ ಫಾರ್ ಸರ್ವೈವಲ್ ವಿ ರಿಕ್ವೈರ್ ಆಲ್ ದ ಥಿಂಗ್ಸ್. ಆಸ್ ಅ ರಿಸಲ್ಟ್ ವಾಟ್ ವಿ ನೀಡ್ ಪ್ಲಾಂಟ್ಸ್ ಆಲ್ಸೋ, ವಿ ನೀಡ್ ಆನಿಮಲ್ಸ್ ಆಲ್ಸೋ ಫಾರ್ ದ ಬ್ಯಾಲೆನ್ಸಿಂಗ್ ಆಫ್ ದ ಎಕೋಸಿಸ್ಟಮ್. ಸೊ ಎಕೋಸಿಸ್ಟಮ್ ಹ್ಯಾಸ್ ಟು ಬಿ ಬ್ಯಾಲೆನ್ಸ್ಡ್. ಸೊ ಹೌ ದ ಎಕೋಸಿಸ್ಟಮ್ ಇಸ್ ಬ್ಯಾಲೆನ್ಸ್ಡ್? ಎಕೋಸಿಸ್ಟಮ್ ಕ್ಯಾನ್ ಬಿ ಬ್ಯಾಲೆನ್ಸ್ಡ್ ಓನ್ಲಿ ಬೈ ದ ಪ್ರೆಸೆನ್ಸ್ ಆಫ್ ಲಿವಿಂಗ್ ಆರ್ಗ್ಯಾನಿಸಮ್ಸ್, ಪ್ಲಾಂಟ್ಸ್ ಆ್ಯಂಡ್ ಆನಿಮಲ್ಸ್. Now here we are talking about the animals which are present in aquatic ecosystem. So let's study regarding these animals. Okay, now fishes, as we know, fishes can survive only in aquatic ecosystem because it is their modification. Ada outer modification ada akasmat avanna bhoomi melgade tagond bandu antadra badaktava? No. Okay, this you know it very well that they cannot survive outside the aquatic ecosystem. They require water for their respiration and for their survival. Okay, then class Chondrichthyes. What is the speciality, what is the peculiar character of these? Namge general characters adava, in general characters both are present in aquatic ecosystem. Yes, it is true only. Okay, because without water they cannot survive, they respire through the gills. Then apart from this, what they have circulatory system. What type of circulatory system? Remember, all the vertebrates have closed type of circulatory system, including humans. We have closed type of circulatory system. Closed type antandre eno,
Blood flows in respect to blood vessels, and through the blood vessels it comes back to the heart. This is what is termed as a closed type of circulatory system. Okay, in the initial classes we have discussed about this. This is also a general character. Okay, then what is the other general character? Fishes have fins, paired and unpaired fins. Fins irthava, fins edukoskara irthava, for swimming purpose. Okay, avuku now pectoral fin, dorsal fin, ventral fin, caudal fin athwa tail fin anta kareethivi. Ee riti bere bere fins irthava, avu jodi agirabodu athwa single agirabodu. Okay, adakke now paired and unpaired fins anta kareethivi. Okay, so this is regarding the part of the general characters of the fishes. Okay, then apart from this, heart, ಎಷ್ಟ್ ಚೇಂಬರ್ ಹಾರ್ಟ್ ಫಿಶಸ್ ಒಳಗಡೆ? 1, 2, 3 or 4. ಎಷ್ಟ್ ಚೇಂಬರ್ ಹಾರ್ಟು? ಎಸ್, ಫಿಶಸ್ ಹ್ಯಾವ್ 2 chambered heart. ಎರಡೇ ಎರಡು ಚೇಂಬರ್ ಇದೆ, ಒಂದು ಆರಿಕಲು ಒಂದು ವೆಂಟ್ರಿಕಲ್ ಅಂತ ಕರಿತೀವಿ. ಓಕೆ, ಸೊ ದಿಸ್ ಈಸ್ ಅಗೇನ್ ದ ಜನರಲ್ ಕ್ಯಾರೆಕ್ಟರ್ ಆಫ್ ದ ಫಿಶಸ್. ಯಾಕಂತಂದ್ರೆ ಎರಡು ಫಿಶ್ ಒಳಗಡೆ ಎರಡು ಚೇಂಬರ್ ಹಾರ್ಟ್ ಇರ್ತದೆ. ಸೊ ಫಾರ್ ಒನ್ ವಿ ಕಾಲ್ ಇಟ್ ಆಸ್ ಅ ಆರಿಕಲರ್ ಕರಿತೀವಿ, ದಿಸ್ ಇಸ್ ವೆಂಟ್ರಿಕಲ್. ಒಂದು ಎರಡು, ಸೊ ಫಿಶಸ್ ಆರ್ ಹ್ಯಾವಿಂಗ್ ಓನ್ಲಿ 2 chambered heart. ಎರಡು ಚೇಂಬರ್ ಹಾರ್ಟ್ ಇರ್ತದೆ, ಒಂದೇ ಆರಿಕಲ್ ಒಂದೇ ವೆಂಟ್ರಿಕಲ್ ಇರೋದ್ರಿಂದ 2 chambered heart. ಅಂಡ್ ಸರ್ಕ್ಯುಲೇಟರಿ ಸಿಸ್ಟಮ್ ಇಸ್ ಕಂಪ್ಲೀಟ್. ಓಕೆ, ಕಂಪ್ಲೀಟ್ ಅಂತ ಕರಿತೀವಿ. ಯಾಕೆ ಕಂಪ್ಲೀಟ್ ಅಂತ ಕರಿತೀವಿ? ಹಾರ್ಟ್ ಇರ್ತದ, ಬ್ಲಡ್ ಇರ್ತದ, ಬ್ಲಡ್ ವೆಸಲ್ಸ್ ಇರ್ತಾವ. ಸೊ ದಟ್ಸ್ ವೈ ಇಟ್ ಇಸ್ ಕಂಪ್ಲೀಟ್. ಇಟ್ ಇಸ್ ಹ್ಯಾವಿಂಗ್ ಕ್ಲೋಸ್ಡ್ ಟೈಪ್ ಆಫ್ ಸರ್ಕ್ಯುಲೇಟರಿ ಸಿಸ್ಟಮ್ ಆಲ್ಸೋ. ಓಕೆ, ದೆನ್ ಪಿಕ್ಯುಲಾರಿಟಿ, ವಿಶೇಷ ಏನು? ಇವೆರಡೋದ್ರ ಮಧ್ಯೆ ಇರುವಂಥ ವಿಶೇಷ, ದ ಮೋಸ್ಟ್ ಪಿಕ್ಯುಲರ್ ಈಸ್ ದ ಫಸ್ಟ್ ಕ್ಯಾರೆಕ್ಟರ್. ಓಕೆ, ಏನ್ ಪಿಕ್ಯುಲಾರಿಟಿ? ಕಾಂಟ್ರಾಕ್ಟ್ ದಿಸ್ ಫಿಶಿಸ್ ವಾಟ್ ದೇ ಹ್ಯಾವ್ ದೇರ್ ಎಂಡೋಸ್ಕೆಲಿಟನ್ ಇಸ್ ಕಾರ್ಟಿಲೇಜಿನಸ್. ದೇರ್ ಎಂಡೋಸ್ಕೆಲಿಟನ್ ಇಸ್ ಕಾರ್ಟಿಲೇಜಿನಸ್. ಓಕೆ, ಅದರ ಒಳಗಡೆ ಇರುವಂಥ ಸ್ಕೆಲೆಟನ್ ಎದರಿಂದ ಮಾಡಲ್ಪಟ್ಟಿರ್ತದ? ಕಾರ್ಟಿಲೇಜಿಂದ ಮಾಡಲ್ಪಟ್ಟಿರ್ತದೆ. ಆಸ್ ವಿ ಹ್ಯಾವ್ ಇನ್ ದ ಇಯರ್, ಎಲ್ಲಿ ಕಾರ್ಟಿಲೇಜ್ ಇರ್ತದೆ ಅಲ್ಲಿ ಬೆಂಡ್ ಆಗ್ತದೆ. ಲುಕ್ ಅಟ್ ದಿಸ್, ಕಾರ್ಟಿಲೇಜ್ ಇಸ್ ಪ್ರೆಸೆಂಟ್ ಇನ್ ಅವರ್ ಇಯರ್ ಆಲ್ಸೋ, ಕಾರ್ಟಿಲೇಜ್ ಇಸ್ ಪ್ರೆಸೆಂಟ್ ಅಟ್ ದ ಟಿಪ್ ಆಫ್ ದ ನೋಸ್. ಓಕೆ, ಬೋನ್ ಹಾಫ್ ಅದ, ಎಲ್ಲಿ ನೋಸ್ ಒಳಗಡೆ ನೇಸಲ್ ಕ್ಯಾವಿಟಿ ಒಳಗಡೆ ಹಾಫ್ ಅದ, ಕಂಪ್ಲೀಟ್ ಇಲ್ಲ. ತುದಿಗೇನದ? ಕಾರ್ಟಿಲೇಜ್ ಅದ. ಕಾರ್ಟಿಲೇಜ್ ಇರೋದ್ರಿಂದ ಮೂಗು ಮುರಿತಾರೆ, ಬೋನ್ಸ್ ಇದ್ದು ಅಂತಂದ್ರೆ ಮೂಗ ಮುರಿದೋಗ್ತಿರ್ತೀವಿ. ಓಕೆ, ಸೊ ದಿಸ್ ಇಸ್ ದ ಥಿಂಗ್. ಸೊ ಎಂಡೋಸ್ಕೆಲಿಟನ್ ಈಸ್ ಕಾರ್ಟಿಲೇಜಿನಸ್ ಇನ್ ಕೇಸ್ ಆಫ್ ವಾಟ್? ಕಾಂಡ್ರಿಕ್ಟಿಸ್, ಆಸ್ಟಿಯೋಕ್ಟಿಸ್, ಎಂಡೋಸ್ಕೆಲಿಟನ್ ಇಸ್ ಬೋನಿ. ಇದು ಮೋಸ್ಟ್ ಪ್ಯುಕ್ಯುಲರ್ ಕ್ಯಾರೆಕ್ಟರ್. ಓಕೆ, ಡೋ ನಾಟ್ ಫಾರ್ಗೆಟ್ ದಿಸ್ ಪಾಯಿಂಟ್, ಬಿಕಾಸ್ ಇಟ್ ಇಸ್ ಅ ಪ್ಯುಕ್ಯುಲಾರಿಟಿ ಆಫ್ ದ ಫಿಶಸ್. ಓಕೆ, ವಿ ಆರ್ ಡಿಸ್ಕಸಿಂಗ್ ದಿಸ್ ಇಸ್ ದ ಫಸ್ಟ್ ಪಾಯಿಂಟ್. ಓಕೆ, ನೌ ಇಫ್ ಲೆಟ್ ಅಸ್ ಲುಕ್ ಅಟ್ ದ ಡಿಫರೆನ್ಸ್ ಇನ್ ಕ್ಯಾರೆಕ್ಟರ್ಸ್ ಆಫ್ ದಿಸ್. ಈ ಕಡೆ ಇರುವಂಥದ್ದು ದ ಎಂಡೋಸ್ಕೆಲಿಟನ್, ಈಸ್ ಅ ಬೋನಿ. ಇದು ಪಿಕ್ಯುಲಾರಿಟಿ ಆಯಿತು. ದೆನ್ ವಾಟ್ ದೇ ಹ್ಯಾವ್? ಗಿಲ್ ಸ್ಲಿಟ್ಸ್ ಆರ್ ನಾಟ್ ಕವರ್ಡ್ ಬೈ ಓಪರ್ಕ್ಯುಲಮ್. While here, gill slits are covered by operculum. Operculum antadre enu? Fishes olagade usually now nodiraga, suppose if we look at a fish, in this fish ದೇ ಹ್ಯಾವ್ ಗಿಲ್ಸ್, ಗಿಲ್ಸ್ ಇರ್ತಾವೆ. ಗಿಲ್ಸ್ ಮೇಲ್ಗಡೆ ಒಂದು ಕವರಿಂಗ್ ಓಪರ್ಕ್ಯುಲಮ್ ಅಂತ ಕರಿತೀವಿ. ಫಿಶಸ್ ನೀವು ನೋಡಿದಾಗ ಈ ಸೈಡ ಓಪನಿಂಗ್ ಕ್ಲೋಸಿಂಗ್, ಓಪನಿಂಗ್ ಕ್ಲೋಸಿಂಗ್ ಮಾಡ್ತಾ ಇರ್ತಾವೆ. ದಟ್ ಈಸ್ ವಾಟ್ ಇಸ್ ಟರ್ಮ್ಡ್ ಆಸ್ ಅ ಓಪರ್ಕ್ಯುಲಮ್. ಈ ಓಪರ್ಕ್ಯುಲಮ್
ಈ ಫಿಶಸ್ ಒಳಗಡೆ ಇರಂಗಿಲ್ಲ ಓಕೆ ದಟ್ ಕವರಿಂಗ್ ಲಿಡ್ ಇಸ್ ನಾಟ್ ಪ್ರೆಸೆಂಟ್ ಇನ್ ಕಾರ್ಟಿಲೇಜ್ ಫಿಶ್ ವೈಲ್ ದಿಸ್ ಲಿಡ್ ಇಸ್ ಪ್ರೆಸೆಂಟ್ ಇನ್ ದ ಬೋನಿ ಫಿಶ್ ಇದು ಓಪರಿಕ್ಯುಲಮ್ ಅಂತ ಕರೀತೀವಿ ಅದರ ಒಳಗಡೆ ಗಿಲ್ಸ್ ಇರ್ತಾವ ಓಕೆ ಅಂಡ್ ದೇ ವಿಲ್ ಬಿ ಟೇಕಿಂಗ್ ಇನ್ ವಾಟರ್ ರಿಲೀಸಿಂಗ್ ಥ್ರೂ ದಿಸ್ ಓಪರಿಕ್ಯುಲಮ್ ಓಪರಿಕ್ಯುಲಮ್ ಮುಖಾಂತರ ನೀರು ಹೊರಗಡೆ ಹಾಕ್ತಾ ಇರ್ತಾವ ಬೈ ಅಬ್ಸಾರ್ಬಿಂಗ್ ದ ಡಿಸಾಲ್ವ್ಡ್ ಆಕ್ಸಿಜನ್ ಪ್ರೆಸೆಂಟ್ ಇನ್ ವಾಟರ್ ಓಕೆ ಸೊ ದಿಸ್ ಇಸ್ ಒನ್ ದೆನ್ ದೇ ಹ್ಯಾವ್ ಪ್ಲಾಂಕ್ಟನ್ ಸ್ಕೇಲ್ಸ್ ಬಾಡಿ ಮೇಲ್ಗಡೆ ಸ್ಕೇಲ್ಸ್ ಇರ್ತಾವ ಕಾಮನ್ಲಿ ನೋಡಿರ್ತೀರಿ ಅವು ಬಹಳ ಸಣ್ಣ ಇದ್ದು ಅಂತಂದ್ರೆ ಇದೆ ಆರ್ ವೆರಿ ಮೈನ್ಯೂಟ್ ವಿ ಕಾಲ್ ದಮ್ ಆಸ್ ಎ ಪ್ಲಾಂಕ್ಟನ್ ಸ್ಕೇಲ್ಸ್ ಬಾಡಿ ಈಸ್ ಕವರ್ಡ್ ವಿತ್ ಪ್ಲಾಂಕ್ಟನ್ ಸ್ಕೇಲ್ಸ್ ಇನ್ ಕೇಸ್ ಆಫ್ ಕಾರ್ಟಿಲೇಜ್ ಫಿಶಸ್ ಅಂಡ್ ಹಿಯರ್ ಬಾಡಿ ಈಸ್ ಕವರ್ಡ್ ಬೈ ಲಾರ್ಜರ್ ಸ್ಕೇಲ್ಸ್ ದೇ ಆರ್ ಕಾಲ್ಡ್ ಆಸ್ ಸೈಕ್ಲೋಡ್ ಸ್ಕೇಲ್ಸ್ ಇಸ್ ಎ ಸೈಕ್ಲೋಡ್ ಸ್ಕೇಲ್ ಅಂದ್ರೆ ಬಾಡಿ ಮೇಲೆ ಈ ರೀತಿ ಸ್ಕೇಲ್ಸ್ ಇರ್ತಾವ ಲಾರ್ಜರ್ ಲಾರ್ಜರ್ ಇದ್ದು ಅಂತಂದ್ರೆ ಈ ಸ್ಕೇಲ್ಗೆ ಸೈಕ್ಲೋಯ್ಡ್ ಸ್ಕೇಲ್ಸ್ ಅಥವಾ ಇದಕ್ಕೆ ಟೀನೋಯ್ಡ್ ಸ್ಕೇಲ್ಸ್ ಅಂತಲೂ ಕರೀತಾರೆ ಇಫ್ ದೇ ಆರ್ ವೆರಿ ಸ್ಮಾಲ್ ಮೈನ್ಯೂಟ್ ಅಂತ ಕರಿತೀವಿ ಭಾಳ ಸಣ್ಣ ಇದ್ದು ಅಂತಂದ್ರೆ ಪ್ಲಾಂಕ್ಟನ್ ಸೊ ಪ್ಲಾಂಕ್ಟನ್ ಸ್ಕೇಲ್ಸ್ ಆರ್ ಮೈನ್ಯೂಟ್ ಸೈಕ್ಲೋಯ್ಡ್ ಸ್ಕೇಲ್ಸ್ ಆರ್ ಲಾರ್ಜರ್ ಸ್ಕೇಲ್ಸ್ ಆನ್ ದ ಬಾಡಿ ಸೈಕ್ಲೋಯ್ಡ್ ಸ್ಕೇಲ್ಸ್ ನಮಗೆ ಇವು ಕಾಣಿಸ್ತಾವ ಇವು ನಮ್ಗೆ ಕಾಣಿಸಂಗಿಲ್ಲ ಓಕೆ ಯು ಕ್ಯಾನ್ ಲುಕ್ ಅಟ್ ಅನ್ ಎಕ್ಸಾಂಪಲ್ ಆಫ್ ಎ ಶಾರ್ಕ್ ಶಾರ್ಕ್ ಒಳಗಡೆ ನೀವು ನೋಡಿ ಕಾಣಿಸಲ್ಲ ಓಕೆ ಬಾಡಿ ಸಾಫ್ಟ್ ಇದ್ದಂಗೆ ಅನಿಸುತ್ತೆ ಬಟ್ ಬಾಡಿ ಮೇಲ್ಗಡೆ ಸ್ಕೇಲ್ಸ್ ಇರ್ತಾವೆ ಓಕೆ ದೇ ಆರ್ ಕಾಲ್ಡ್ ಆಸ್ ಅ ಪ್ಲಾಂಕ್ಟನ್ ಸ್ಕೇಲ್ಸ್ ಓಕೆ ಅಂಡ್ ಹಿಯರ್ ದ ಜಾಸ್ ಆರ್ ವೆರಿ ಪವರ್ಫುಲ್ ದೇ ಹ್ಯಾವ್ ಪವರ್ಫುಲ್ ಜಾಸ್ ವೈಲ್ ಕಂಪೇರ್ಡ್ ಟು ದಟ್ ಆಫ್ ದ ಬೋನಿ ಫಿಶ್ ಓಕೆ ಸೊ ಹಿಯರ್ ವಿ ಹ್ಯಾವ್ ದ ಪವರ್ಫುಲ್ ಜಾಸ್ ವೈಲ್ ಕಂಪೇರ್ಡ್ ಟು ಆಸ್ಟಿಯೋಪ್ಲೇಸ್ ಓಕೆ ಸೊ ದಿಸ್ ಈಸ್ ಒನ್ ಮೋರ್ ಕಂಡೀಷನ್ ದೆನ್ ಅಪಾರ್ಟ್ ಫ್ರಾಮ್ ದಿಸ್ ಇಫ್ ಯು ಲುಕ್ ಅಟ್ ದ ಟೇಲ್ ಇದಕ್ಕೆ ನಾವು ಟೇಲ್ ಫಿನ್ ಅಂತ ಕರಿತೀವಿ ಕಾಡಲ್ ಫಿನ್ ಅಂತ ಕರಿತೀವಿ ದಿಸ್ ಈಸ್ ಕಾಲ್ಡ್ ಅಸ್ ಹೋಮೋ ಸರ್ಕಲ್ ಹೋಮೋ ಅಂತಂದ್ರೆ ಸಿಮಿಲರ್ ಈ ಎರಡು ಪಾರ್ಟ್ಸ್ ಏನದಾವು ಈಕ್ವಲ್ ಸೈಜ್ ಇರ್ತಾವ ಇದಕ್ಕೆ ಹೋಮೋ ಸರ್ಕಲ್ ಅಂತ ಕರಿತೀವಿ ದಿಸ್ ಈಸ್ ಕಾಲ್ಡ್ ಅಸ್ ಹೋಮೋ ಸರ್ಕಲ್ ಸಪೋಸ್ ಇಫ್ ಇಟ್ ಇಸ್ ಲೈಕ್ ದಿಸ್ ದಿಸ್ ಈಸ್ ಕಾಲ್ಡ್ ಅಸ್ ಹೆಟ್ರೋ ಸರ್ಕಲ್ ಹೋಮೋ ಅಂತಂದ್ರೆ ಟೇಲ್ ಫಿನ್ಸ್ ಆರ್ ಆಫ್ ಈಕ್ವಲ್ ಲೆಂತ್ ಅಂಡ್ ಸೈಜ್ ಇಫ್ ದ ಟೇಲ್ ಫಿನ್ ಈಸ್ ಆಫ್ ಅನ್ಈಕ್ವಲ್ ಸೈಜ್ಡ್ ಇಟ್ ಈಸ್ ಕಾಲ್ಡ್ ಆಸ್ ಎ ಹೆಟ್ರೋ ಸರ್ಕಲ್ ಸೊ ದಿಸ್ ಈಸ್ ಬೇಸಿಕ್ ಡಿಫ್ರೆನ್ಸ್ ಹಂಗಿದ್ರೆ ಇವೆಲ್ಲ ಇರ್ತಾವ ಕಾಂಟ್ರಾಕ್ಟಿಸ್ ದೇ ಹ್ಯಾವ್ ಹೆಟ್ರೋ ಸರ್ಕಲ್ ಕಾಡಲ್ ಫಿನ್ ಕಾಡಲ್ ಅಂತಂದ್ರೆ ಟೇಲ್ ಫಿನ್ ಬ್ರಾಕೆಟ್ನೇ ಬರ್ಕೋಬಹುದು then this side they have homo circle caudal fin okay look at the difference vyathas nodi yav rite ada eradu drulagade okay then here if we look at the mouth mouth is a terminal tudi irodu in the osteopus ಓಕೆ ಟರ್ಮಿನಲ್ ಮೌತ್ ಅಂತಂದ್ರೆ ಏನು ಓಕೆ ನಾವು ಆಸ್ ವಿ ಹ್ಯಾವ್ ಡ್ರಾನ್ ದ ಡೈಗ್ರಾಮ್ ಹಿಯರ್ ದಿಸ್ ಈಸ್ ಎ ಟರ್ಮಿನಲ್ ಮೌತ್ ಸಪೋಸ್ ಇಫ್ ದ ಮೌತ್ ಈಸ್ ಲೊಕೇಟೆಡ್ ಅಟ್ ದ ಲೋವರ್ ಸರ್ಫೇಸ್ ಇಲ್ಲಿ ಕೆಳಗಡೆ ಇತ್ತಂತಂದ್ರೆ ಇದಕ್ಕೆ ನಾವು ವೆಂಟ್ರಲ್ ಮೌತ್ ಅಂತ ಕರಿತೀವಿ ದಿಸ್ ಈಸ್ terminal mouth this is a ventral mouth where we observe this in sharks so here mouth is ventral in position mouth is located at the ventral side lower side here now here mouth is terminal okay mouth is terminal now let's look at the examples chondrites examples udaharanagal en now examples for the chondrites is a scholiodon commonly called as a dogfish
ಇದಕ್ಕೆ ನಾವು ಶಾರ್ಕ್ ಅಂತ ಕರಿತೀವಿ. ಇಸ್ ಅನ್ ಎಕ್ಸಾಂಪಲ್ ಸ್ಕಾಲಿಯೋಡಾನ್ ಆರ್ ಕಾಮನ್ಲಿ ಕಾಲ್ಡ್ ಆಸ್ ಅ ಡಾಗ್ ಫಿಶ್. ಯಾಕೆ ಡಾಗ್ ಫಿಶ್ ಅಂತ ಕರಿತೀವಿ ಅಂತಂದ್ರೆ ದ ವೆಂಟ್ರಲ್ ಸರ್ಫೇಸ್ ಅಥವಾ ಅದರ ಫೇಷಿಯಲ್ ರೀಜನ್ ಇಟ್ ಅಪಿಯರ್ಸ್ ಲೈಕ್ ದ ಫೇಸ್ ಆಫ್ ಎ ಡಾಗ್, ಸ್ವಲ್ಪ ಎಲಾಂಗೇಟೆಡ್ ಇರೋದ್ರಿಂದ ಡಾಗ್ ಫಿಶ್ ಅಂತ ಕರೀತಾರೆ. ಕಾಮನ್ಲಿ ಇಟ್ ಇಸ್ ಆಲ್ಸೋ ಕಾಲ್ಡ್ ಆಸ್ ಅ ಶಾರ್ಕ್. ಇದಕ್ಕೆ ನಾವು ಶಾರ್ಕ್ ಅಂತ ಕರಿತೀವಿ. ಓಕೆ, ಸ್ಕಾಲಿಯೋಡಾನ್. ದೆನ್ ಟ್ರೈಗಾನ್. ಓಕೆ, ಸೊ ಟ್ರೈಗಾನ್ ಇಸ್ ದೇರ್. ದೆನ್ ಎಲೆಕ್ಟ್ರಿಕ್ ರೇ. ಟ್ರೈಗಾನ್ ಇಸ್ ಹ್ಯಾವಿಂಗ್ ಪಾಯ್ಸನ್ ಸ್ಟಿಂಗ್. ಇದಕ್ಕೆ ಪಾಯ್ಸನ್ ಸ್ಟಿಂಗ್. ಈ ಚೇಳುಗಳಿಗೆ ಅವ ಹೆಂಗೆ ನಮ್ಮನ್ನು ಕಚ್ತಾವಲ್ಲ, ದೇ ಹ್ಯಾವ್ ಪಾಯ್ಸನ್ ಗ್ಲ್ಯಾಂಡ್. ಸಿಮಿಲರ್ಲಿ ದಿಸ್ ಟ್ರೈಗಾನ್ ಈಸ್ ಎ ಆನಿಮಲ್ ವಿಚ್ ಇಸ್ ಹ್ಯಾವಿಂಗ್ ಪಾಯ್ಸನ್ ಸ್ಟಿಂಗ್. ಅವು ಪಾಯ್ಸನ್ ಇಂಜೆಕ್ಟ್ ಮಾಡ್ತಾವೆ. ಯಾಕಂತಂದ್ರೆ ಬೇರೆ ಪ್ರಾಣಿ ಏನಾದರೂ ಇದು ತಿನ್ನಾಕ ಬಂದು ಅಂತಂದ್ರೆ ಅದನ್ನ ಸ್ಟಿಂಗ್ ಮಾಡ್ತಾವೆ. ಸ್ಟಿಂಗ್ ಅಂದರೆ ಕಚ್ಚೋದು. ಓಕೆ, ದೆನ್ ಎಲೆಕ್ಟ್ರಿಕ್ ರೇ. ದೇ ಪ್ರೊಡ್ಯೂಸ್ ಎಲೆಕ್ಟ್ರಿಕ್ ಶಾಕ್ಸ್. ಆ ಎಲೆಕ್ಟ್ರಿಕ್ ಶಾಕ್ ಏನಾಗ್ತದೆ ಅಂತಂದ್ರೆ ಇಫ್ ಯು ಜಸ್ಟ್ ಟಚ್ ಇಟ್ ಇಟ್ ವಿಲ್ ಪ್ರೊಡ್ಯೂಸ್ ದ ಎಲೆಕ್ಟ್ರಿಕ್ ಕರೆಂಟ್ ಆ್ಯಂಡ್ ದ್ಯಾಟ್ ಎಲೆಕ್ಟ್ರಿಕ್ ಕರೆಂಟ್ ಮೇ ಪ್ಯಾರಲೈಸ್ ಯು. ನಿಮಗೆ ಪ್ಯಾರಲೈಸಿಸ್ ಕಾಸ್ ಮಾಡ್ಬೋದು, ಅಷ್ಟು ಶಾಕ್ ಕೊಡ್ತದ. ಓಕೆ, ವಿ ಕಾಲ್ ಇಟ್ ಆಸ್ ಅ ಎಲೆಕ್ಟ್ರಿಕ್ ರೇ. ಸೊ ಎಲೆಕ್ಟ್ರಿಕ್ ರೇ, ಟ್ರೈಗಾನ್, ಸ್ಕಾಲಿಯೋಡಾನ್ ವಿಚ್ ಇಸ್ ಆಲ್ಸೋ ಕಾಲ್ಡ್ ಆಸ್ ಅ ಶಾರ್ಕ್, ದೇ ಕಮ್ ಅಂಡರ್ ಎಕ್ಸಾಂಪಲ್ಸ್ ಫಾರ್ ಕಾರ್ಟಿಲೇಜಿನಸ್ ಫಿಶ್. ಹಂಗಿದ್ರೆ ಬೋನಿ ಫಿಶಸ್ಗೆ ಏನು ಉದಾಹರಣೆ ಬರ್ತಾವ? ಸೊ ಇಫ್ ವಿ ಲುಕ್ ಅಟ್ ದ ಬೋನಿ ಫಿಶಸ್, ವಾಟ್ ಆರ್ ದ ಎಕ್ಸಾಂಪಲ್ಸ್ ಫಾರ್ ದಿಸ್? ನಾವು ಎಕ್ಸಾಂಪಲ್ ಫಾರ್ ದ ಬೋನಿ ಫಿಶ್ ಈಸ್ ಅ ಕಟ್ಲಾ. ಕಟ್ಲಾ ಫಿಶಸ್ ಇರೋದು, ಕಟ್ಲಾ ಕಟ್ಲಾ ಅಂತ ಕರಿತೀವಿ. ಕಾಮನ್ ಆಗಿ ಕಟ್ಲಾ ಫಿಶ್ ಅಂತ ಕರೀತಾರೆ. ದೆನ್ ಲೇಬಿಯೋ ರೋಹಿಟಾ. ಲೇಬಿಯೋ ರೋಹಿಟಾ ಕಾಮನ್ ಇಟ್ ಈಸ್ ಕಾಲ್ಡ್ ಎಸ್ ಅ ರೋಹು ಫಿಶ್. ರೋಹು ಫಿಶ್. ದೆನ್ ಬೆಟ್ಟ. ಒನ್ ಮೋರ್ ಫೈಟಿಂಗ್ ಫಿಶ್. ಓಕೆ, ಅದರ ಹೆಸರು ಹೇಳ್ತಾ ನೋಡ್ರಿ, ಬೆಟ್ಟ ಕಾಮನ್ಲಿ ಕಾಲ್ಡ್ ಎಸ್ ಅ ಫೈಟಿಂಗ್ ಫಿಶ್. ದೆನ್ ಹಿಪ್ಪೋಕ್ಯಾಂಪಸ್. ನೀರು ಕುದುರೆ ಅಂತಲೂ ಕರೀತೀವಿ, ಹಿಪ್ಪೋಕ್ಯಾಂಪಸ್. ಓಕೆ, ದೆನ್ ಫ್ಲೈಯಿಂಗ್ ಫಿಶ್ ಎಕ್ಸೋಸೀಟಸ್. ಓಕೆ, ಕ್ಲೇರಿಯಸ್ ಪ್ಯಾಟ್ರಾಕಸ್. ಓಕೆ, ಕಾಮನ್ ಆಗಿ ಅದಕ್ಕೆ ಮೀಸೆ ಮೀನು ಅಂತಲೂ ಕರೀತಾರೆ ಅಥವಾ ಕ್ಯಾಟ್ ಫಿಶ್ ಅಂತಲೂ ಕರಿತೀವಿ. ಸೊ ಆಲ್ ದೀಸ್ ಆರ್ ದ ಎಕ್ಸಾಂಪಲ್ಸ್ ಫಾರ್ ವಾಟ್ ಬೋನಿ ಫಿಶಸ್. ನಾವು ಒನ್ ಮೋರ್ ಥಿಂಗ್ ಈಸ್ ದೇ ಆರ್ ಅಕ್ವಾಟಿಕ್, ಎರಡು ನೀರಿನ ಒಳಗಡೆ ಇರ್ತಾವ ಅಂತ ಹೇಳಿದ್ದೀವಿ. ಬಟ್ ಯಾವ ನೀರು, ಸಿಹಿ ನೀರು, ಸಮುದ್ರ ನೀರು, ವೆದರ್ ಇಟ್ ಇಸ್ ಅ ಸಾಲ್ಟ್ ವಾಟರ್ ಆರ್ ವೆದರ್ ಇಟ್ ಇಸ್ ಅ ಫ್ರೆಶ್ ವಾಟರ್. ರಿಮೆಂಬರ್ ಕಾಂಟ್ರಾಕ್ಟಸ್ ಫಿಶ್ ದೇ ಆರ್ ಎಕ್ಸ್ಕ್ಲೂಸಿವ್ಲಿ ಫೌಂಡ್ ಇನ್ ಮರೈನ್ ಹ್ಯಾಬಿಟ್ಯಾಟ್. ಸಮುದ್ರ ನೀರು ಬಿಟ್ಟು ನಮಗೆ ಎಲ್ಲೂ ಸಿಗಂಗಿಲ್ಲ. ದೀಸ್ ಆರ್ ಎಕ್ಸ್ಕ್ಲೂಸಿವ್ಲಿ ಫೌಂಡ್ ಇನ್ ಮರೈನ್ ಹ್ಯಾಬಿಟ್ಯಾಟ್. ಕಾಂಟ್ರಾಕ್ಟಸ್ ಫಿಶಸ್ ದೇ ಆರ್ ಎಕ್ಸ್ಕ್ಲೂಸಿವ್ಲಿ ಮರೈನ್ ಇನ್ ಹ್ಯಾಬಿಟ್ಯಾಟ್. ಸಮುದ್ರ ನೀರು ಬಿಟ್ಟು ಶಾರ್ಕ್ ನಿಮಗೆ ಎಲ್ಲೂ ಸಿಗಂಗಿಲ್ಲ. ಓಕೆ, ಎಲ್ಲಾದರೂ ಇಲ್ಲೇ ಘಟಪ್ರಭ ನದಿ ಒಳಗಡೆ, ಕೃಷ್ಣಾ ನದಿ ಒಳಗಡೆ ಶಾರ್ಕ್ ಹಿಡ್ಕೊಂಡು ಬಂದಿಂದ ಅಲ್ಲ, ವಿ ವೋಂಟ್ ಫೈಂಡ್ ದೆಮ್. ಯಾಕಂದ್ರೆ ಅವು ವಾಸಿಸುವಂಥ ಸ್ಥಳ ಯಾವುದು? ಸಮುದ್ರ ಮಾತ್ರ. ದೇ ಆರ್ ಫೌಂಡ್ ಓನ್ಲಿ ಇನ್ ಓಷನ್ಸ್ ಅಕಾರ್ಡಿಂಗ್ ಟು ವಾಟರ್ ಬಾಡೀಸ್, ಸ್ಪೆಷಲಿ ಇನ್ ದ ಸಾಲ್ಟ್ ವಾಟರ್. ದೇ ಆರ್ ನಾಟ್ ಫೌಂಡ್ ಇನ್ ದ ಫ್ರೆಶ್ ವಾಟರ್. ಓಕೆ, ದೆನ್ ಆಸ್ಟ್ರೋಫಿಸ್. ಹಂಗಿದ್ರೆ ಇವೆಲ್ಲಿ ಇರ್ತವೆ, ಥಿಂಕ್ ಆಫ್ ಇಟ್. ಕಾಂಟ್ರಾಕ್ಟ್ ದಿಸ್ ಮರೈನ್ ಎಕ್ಸ್ಕ್ಲೂಸಿವ್ಲಿ. ಎಕ್ಸ್ಕ್ಲೂಸಿವ್ ಅನ್ನೋ ಟರ್ಮ್ ಯಾಕೆ ಯೂಸ್ ಮಾಡ್ತೀವಿ? ಬಿಕಾಸ್ ದೇ ಆರ್ ಫೌಂಡ್ ಓನ್ಲಿ ಇನ್ ಮರೈನ್ ವಾಟರ್. ವಾಟ್ ಅಬೌಟ್ ಆಸ್ಟ್ರೋಫಿಸ್? ಆಸ್ಟ್ರೋಫಿಸ್ ದೇ ಆರ್ ಫೌಂಡ್ ಇನ್ ಎಸ್ ಫ್ರೆಶ್ ವಾಟ್ರಾ? ಎರಡು, ದೇ ಆರ್ ಫೌಂಡ್ ಇನ್ ಫ್ರೆಶ್ ಆಸ್ ವೆಲ್ ಆಸ್ ಅ ಮರೈನ್ ವಾಟರ್. ಸೊ ವಾಟ್ ಈಸ್ ದೇರ್ ಹ್ಯಾಬಿಟೆಟ್? ಫ್ರೆಶ್ ಆ್ಯಂಡ್ ಮರೈನ್ ವಾಟರ್. ದಟ್ ಮೀನ್ಸ್ ಬೋನಿ ಫಿಶಸ್ ಆರ್ ಪ್ರೆಸೆಂಟ್ ಇನ್ ಬೋತ್ ಕೈಂಡ್ಸ್ ಆಫ್ ವಾಟರ್, ವೈಲ್ ದೀಸ್ ಫಿಶಸ್ ದೇ ಆರ್ ಫೌಂಡ್ ಓನ್ಲಿ ಇನ್ ವಿಚ್ ವಾಟರ್? ದೇ ಆರ್ ಫೌಂಡ್ ಓನ್ಲಿ ಇನ್ ಮರೈನ್ ವಾಟರ್.
So this is regarding the characteristic feature and difference in between cartilage as well as a bony fishes. So with this we'll end up the class today, and in the next class let us finish the next super class called as a tetrapoda, and regarding that tetrapoda we'll discuss and we'll finish off it in the next session. Thank you.